ಈ ತುಂತುರು ಮಳೆ ಹನಿಯೇ ಹಾಗೆ ಎಲೆಯ ಮೇಲಿಂದ ಬೀಳುವ ತಣ್ಣನೆಯ ಭಾವಗಳು ನಮಗೆ ಕೆದಕಿ ಬರಹಕ್ಕೆ ನೆನಪುಗಳಿಗೆ ಒಂದಿಷ್ಟು ಇಂಬು ನೀಡುತ್ತವೆ ಹಾಗೆಯೇ ಚಿಂತನೆಗೆ ಹಚ್ಚುತ್ತಲೇ ಇರುತ್ತವೆ ಅಲ್ವಾ ಈ ಜೀವನದ ಅಂತೆ ಕಂತೆಗಳ ಸುಡಗಾಡ ಸಂತೆಯಲ್ಲಿ ಮನುಷ್ಯ ಜೀವ ಸಂಪೂರ್ಣ ವಿನಾಶದ ಸುಳಿಯಲ್ಲಿ ಸಿಲುಕಿ ಒಬ್ಬಂಟಿಯಾಗಿ ನಿಂತುಕೊಂಡು ಎಲ್ಲರನ್ನು ಎಲ್ಲವನ್ನು ಕಳೆದುಕೊಂಡು ಫಕೀರರಾಗಿ ಬಿಟ್ಟೆವ ಇಲ್ಲ ಹೇಳ ಹೆಸರಿಲ್ಲದಂತೆ ಬದುಕೆಂಬ ಕಾಳೆಸಂತೆಯಲ್ಲಿ ಎಲ್ಲರೂ ಕಳೆದು ಹೋಗಿದ್ದೇವ ಈ ಜೊತೆಗೆ ತಮ್ಮತನವನ್ನು ಮಾರಿಬಿಟ್ಟಿದ್ದಾರ ಇಲ್ಲಿ ಸ್ನೇಹ ಸಂಬಂಧ ಪ್ರೀತಿ ವಿಶ್ವಾಸದ ನುಡಿಗಳು ಎಲ್ಲವೂ ಇಲ್ಲಿ ಬಿಕರಿಯಾಗುತ್ತಿವೆ ಪ್ರತಿಯೊಂದು ತನ್ನದೇ ಆದ ಬೆಲೆಗೆ ಅಂಟಿಕೊಂಡು ಮಾರಾಟದ ವಸ್ತುಗಳಾದಾಗ ಒಬ್ಬಂಟಿತನ ಕಾಡುವುದು ಮಾತ್ರ ಸುಳ್ಳಲ್ಲ ಸುಂದರ ಭಾವನೆಗಳೆಲ್ಲ ತಳುಕು ಬಳಕಿನ ಬಂಧನದಲ್ಲಿ ಭಿಕಾರಿಯಾಗಿ ಮನಸ್ಸು ಮನಸ್ಸುಗಳೆಲ್ಲವೂ ಮುಖವಾಡದ ಮರೆಯಲ್ಲಿ ಅಲೆಮಾರಿಯಾಗಿ ಸಿಕ್ಕ ಸಿಕ್ಕ ಕಡೆಗೆ ಅಲಿಯುತ್ತಿದೆ ಈ ಹುಚ್ಚುಕೋಡಿ ಮನಸ್ಸು ಈ ಹುಚ್ಚು ಹುಚ್ಚಾದ ಮನದೊಳಗೆ ಎಲ್ಲವೂ ಈಗ ಬರೀ ಖಾಲಿ ಖಾಲಿ ಎನಿಸಿಬಿಡುತ್ತದೆ ಈಗ ಉಳಿದಿರುವುದು ಕೇವಲ ಸಾವು ನೋವುಗಳ ಭಯಂಕರ ಆಕ್ರಂದನ ಕಳೆವ ಕಾಲಡಿ ಸಿಕ್ಕು ಸವೆಯುವ ಜೀವ ಮರುಕ್ಷಣದಲ್ಲೇ ಕಣ್ಮುಂದೆ ಕಾಣುವ ಮರಣ ಇಲ್ಲಿ ಎಲ್ಲವೂ ನಿಗೂಢ ನಾಲ್ಕು ದಿನದ ಬದುಕೆಂಬ ಈ ಕಾಳ ಸಂತೆಯಲ್ಲಿ ಬಂದವರೆಷ್ಟು ಹೋದವರೆಷ್ಟು ದೂರ ವಿದ್ದವರೆಷ್ಟು ಹತ್ತಿರ ಸುಳಿದವರೆಷ್ಟು ಆಗಾಗ ಬಂಧುಗಳಂತೆ ಬಂದು ಎಲ್ಲವನ್ನ ಕಲಿಸಿ ಬಿಟ್ಟವರೆಷ್ಟು ನಮ್ಮ ನಗಲಿ ಹೋಗುವಾಗ ಮಾರಿಕೊಂಡು ಹೋದವರ್ಯಾರು ಈ ಸೂಕ್ಷ್ಮ ಹೃದಯಕ್ಕೆ ಹತ್ತಿರವಾಗಿ ಎದೆಯ ಬಾಗಿಲ ತಟ್ಟಿದವರೆಷ್ಟು ನಮಗರಿವಿಲ್ಲದಂತೆ ನಮ್ಮೊಳಗೆ ನೆಲೆಸಿ ಬಿಟ್ಟವರೆಷ್ಟು ಹತ್ತಿರವಿದ್ದರೂ ದೂರವಾಗಿ ನಿಂತುಕೊಂಡು ನೋಯಿಸಿದವರ ಲೆಕ್ಕವೆಷ್ಟು ಕೊಟ್ಟು ತೆಗೆದುಕೊಳ್ಳುವ ವ್ಯವಹಾರಕ್ಕೆ ಸೀಮಿತವಾದವರು ಅದೆಷ್ಟು ಜೊತೆಗಿದ್ದು ಚೂರಿ ಹಾಕಿ ರಕ್ತದ ಕೋಡಿ ಹರಿಸಿದವರು ಅದೆಷ್ಟು ಮನಸ್ಸು ಮನಸ್ಸುಗಳನ್ನು ಬೆಸೆದವರೆಷ್ಟು ಸುಂದರ ಮನಸ್ಸುಗಳನ್ನು ಛಿದ್ರ ಛಿದ್ರವಾಗಿ ಮಾಡಿದವರೆಷ್ಟು ಎಷ್ಟು ಎಷ್ಟೆಂದು ಲೆಕ್ಕ ಹಾಕುತ್ತಾ ಸಮಯವನ್ನು ಕಳೆದವರೆಷ್ಟು ಈ ಹಾಳಾದ ಕಾಳಸಂತೆಯಲ್ಲಿ ಏಕಾಂಗಿಯಾಗಿ ನಿಂತುಕೊಂಡ ಫಕೀರರಂತೆ ಜೀವನ ಸಾಗಿಸಿದವರು ಅದೆಷ್ಟು ಹೀಗೆ ಎಷ್ಟು ಎಷ್ಟು ಎಂದು ಲೆಕ್ಕ ಹಾಕುತ್ತಾ ಮೂಲೆಗೆ ಸೇರಿದವರೆಷ್ಟು ಸತ್ತ ಹೆಣದ ರಾಶಿಯಲ್ಲಿ ಬಿದ್ದು ನಲುಗಿದವರು ಅದೆಷ್ಟು ಅಲ್ವಾ ಮನಸ್ಸಿನ ಈ ತೊಳಲಾಟವಿದೆಯಲ್ಲ ಇದು ಕತ್ತಲಲ್ಲೂ ನೆರಳನ್ನ ಹುಡುಕುತ್ತದೆ ಬಿಸಿಲಲ್ಲೂ ಬೆಚ್ಚನೆಯ ಭಾವ ಅರಸುತ್ತದೆ ಘೋರವಾದ ಸಂಕಟದ ಸುಳಿಯಲ್ಲಿಯೂ ಸುಖ ಸಂತಸ ನಗುವನ್ನ ಹಿಂಬಾಲಿಸಿಕೊಂಡು ಬೆನ್ನಟ್ಟಿ ಸಾಗುತ್ತದೆ ಈ ಕಾಲಚಕ್ರದ ಮಧ್ಯದಲ್ಲಿ ಒಬ್ಬಂಟಿತನದ ಕೂಗಿಗೆ ಬೆಲೆಯುಂಟೆ ಕೇಳಿಸುವ ಕಿವುಡರ ಸಂತೆಯಲ್ಲಿ ನಿನ್ನ ಕೂಗಿನ ಆರ್ತನಾದ ಕೇಳಿಸಲು ಸಾಧ್ಯವೇ ಏನೆಲ್ಲ ಭಾವನೆಗಳು ಎದೆಯೊಳಗೆ ಉಕ್ಕಿ ಹರಿಯುತ್ತಿದ್ದರೂ ಅವು ಬದುಕಿನ ಅವಿಭಾಜ್ಯ ಅಂಗವಾಗಿದ್ದರೂ ಎಲ್ಲವೂ ಕತ್ತಲೆಯ ಕೂಪದಲ್ಲಿ ಕಣ್ಣಿಗೆ ಕಾಣದೆ ಮುದುಡಿ ಕುಳಿತುಕೊಂಡಿವೆ ಒಳಗೊಳಗೆ ಅದ್ಯಾವುದೋ ಮನದ ಮೂಲೆಯಲ್ಲಿ ಅವಿತುಕೊಂಡು ಹುದುಗಿ ಕರಗಿ ಹೋಗುತ್ತವೆ ಕೀಳರಿಮೆ ಭಾವನೆ ಮಾತನಾಡುವಿಕೆ ದಿನದಿಂದ ದಿನಕ್ಕೆ ಕಡಿಮೆಯಾಗಿ ಮೌನದ ಮರೆಯಲ್ಲಿ ಮನವು ಹೇಳದೆ ಕೇಳದೆ ಯಾವುದೇ ಕಾರಣವಿಲ್ಲದೆ ಸುಮ್ಮನೆ ಜಾರಿ ಬಿಡುತ್ತದೆ ಈ ಭಾವನೆಗಳ ಬಂಧಿಕಾನೆಯಲ್ಲಿ ಬಿಗಿಯಾಗಿ ಸಿಲುಕಿಕೊಂಡಾಗ ಅದರಿಂದ ಹೊರಬರುವುದು ಅಷ್ಟು ಸುಲಭದ ಮಾತಲ್ಲ ಹೇಳುವುದೇ ಬೇರೆ ಅದನ್ನ ಅನುಭವಿಸುವುದೇ ಬೇರೆ ಬಿಡಿ
ಹೇಳಿಕೊಳ್ಳಲಾಗದಷ್ಟು ಸಂಕಟ, ತಿಳಿಯಪಡಿಸದಷ್ಟು ತಾರತಮ್ಯ, ಹಂಚಿಕೊಳ್ಳಲಾಗದಷ್ಟು ಚಿಂತೆಗಳು, ಹೀಗೆ ಹಲವಾರು ವಿಷಯಗಳು ಮನದ ಕುಂಚದಲ್ಲಿ ನಾನಾ ರೂಪ ತಾಳಿ ನಮ್ಮನ್ನು ನಾವೇ ಬಂಧನಕ್ಕೆ ಸಿಲುಕಿಕೊಂಡು ಬಿಡುತ್ತೇವೆ. ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಏನೇನು ವೇಷ, ಮಾತಲ್ಲಿ ಮೋಸ. ದಿನಕ್ಕೊಂದು ಬಣ್ಣ, ಕ್ಷಣಕ್ಕೊಂದು ಬಣ್ಣ, ಏನೇನು ವೇಷ, ಮಾತಲ್ಲಿ ಮೋಸ. ಆ ಮಾತನೆಲ್ಲ ನಿಜವೆಂದು ನಂಬಿ ಮನದಾಸೆಯೇ ಮಣ್ಣಾಯಿತೆ, ಮನದಾಸೆಯೇ ಮಣ್ಣಾಯಿತೆ, ಮನ ನೆಮ್ಮದಿ ದೂರಾಯಿತೆ. ಒಳಗಿನ ಅದೆಷ್ಟೋ ಮಾತುಗಳು ಹಸಿ ಹಸಿ ನೆನಪಾಗಿ ಮರುಕಳಿಸಿ ಮನತುಂಬಿ ಉಕ್ಕಿ ಬರುತ್ತದೆ. ಆ ಎಲ್ಲ ನೆನಪುಗಳನ್ನ ಅಲ್ಲೇ ದಫನ್ ಮಾಡಿ ಮಣ್ಣು ಮುಚ್ಚಿದರೂ ತವಕ ತಲ್ಲಣಗಳನ್ನು ಸೃಷ್ಟಿಸಿ ಜ್ವಾಲಾಮುಖಿಯಾಗಿ ನಮ್ಮ ಮೇಲೆ ಎರಗಿ ಬಿಡುತ್ತವೆ. ಆಗಲೂ ನಾವು ನಿಸ್ಸಹಾಯಕರಾಗಿ ಒಬ್ಬಂಟಿಯಾಗಿ ಬಿಡುತ್ತೇವೆ. ಈ ಮನದ ಭಾವ ನೆನಪು ಎಲ್ಲವೂ ಅದೊಂಥರ ಧ್ಯಾನಾವಸ್ಥೆಯಲ್ಲಿ ಕುಳಿತ ಮನದೊಳಗಿನ ಅನಾಥ ಮೌನದಂತೆ ಸುಮ್ಮನೆ ಕುಳಿತು ಬಿಡುತ್ತವೆ. ಮಾತಿಲ್ಲ, ಕಥೆಯಿಲ್ಲ, ಯಾವುದನ್ನು ಹೇಳಿಕೊಳ್ಳಲಾಗದೆ ಒಳಗೊಳಗೆ ಕೊರಗಿ ಮರಗಿ ನಿರ್ಗತಿಕ ಮನದ ಮನೆಯೊಳಗೆ ಏಕಾಂಗಿತನಕ್ಕಾಗಿ ಹಪಹಪಿಸಿ ಬಿಡುತ್ತದೆ. ಅದೆಷ್ಟೇ ಕೆದಕಿದರೂ ಹೊರಬರಲಾರದ ಆ ಭಾವಗಳಿಗೆ ಅಲ್ಲೇ ಸಮಾಧಿಯೊಂದನ್ನು ಕಟ್ಟಿಬಿಡಬೇಕು ಎನ್ನಿಸದೆ ಇರಲಾರದು. ಹೊರಕಣ್ಣು ಮುಚ್ಚಿದರೆ ಮುತ್ತಿಕ್ಕುವ ಕ್ರೂರ ನೆನಪುಗಳು, ಒಳಗಣ್ಣು ತೆರೆದರೆ ಆರ್ಭಟಿಸುವ ಗುಡುಗು ಸಿಡಿಲುಗಳ ಅಂತರಂಗದ ಸಮಾಧಿಯು ಎದ್ದು ಕುಳಿತಂತೆ ಭಾಸವಾಗಿ ಬಿಡುತ್ತದೆ. ಓ ಜೀವನವೇ, ನಿರ್ಭಯವಾದ ಈ ಜೀವನಕ್ಕೆ ದಿಗ್ಬಂಧನದ ಬೇಡಿಯ ತೊಡಿಸಿ ನಿತ್ಯ ಕಣ್ಣೀರ ಕೋಡಿ ಹರಿಸುವ ಸೆರೆಮನೆಗೆ ತಳ್ಳುವುದು ಸರಿಯೇ? ಯಾಕಿಷ್ಟು ಕ್ರೂರಿಯಾಗಿ ಕಾಡಿಸಿ ಸತಾಯಿಸಿ ಇಂಚಿಂಚು ಮನವನ್ನು ಕೊಲ್ಲುತ್ತಿರುವೆ ಎಂಬ ಭಾವ ಒಂದಿಷ್ಟಾದರೂ ಮನದ ಮೂಲೆಯಲ್ಲಿ ಬಂದು ಹೋಗದೆ ಇರದೋ? ಮನುಷ್ಯತ್ವದ ಹುತ್ತದಲ್ಲಿ ಹೆಡೆಯೆತ್ತಿ ಬುಸ್ಸೆಂದು ಹೊರಬರುವ ವಿಷ ಸರ್ಪದಂತೆ ಮನವೆಲ್ಲ ವಿಷಕಾರುವಂತೆ ಮಾಡಿಬಿಟ್ಟಿರುವೆ. ಇಷ್ಟು ಕಚ್ಚಿ ಕಚ್ಚಿ ವಿಷವನ್ನು ಏರಿಸುವ ಮುಂಚೆ ನಾವೇ ಒಬ್ಬಂಟಿಗಳಾಗಿ ನೆನಪು ಭಾವನೆಗಳನ್ನು ಹೊತ್ತುಕೊಂಡು ಸಮಾಧಿಯ ಕಡೆಗೆ ಒಬ್ಬಂಟಿ ಪಯಣವನ್ನು ಮಾಡುವೆವು. ನಮ್ಮನ್ನ ಬೆನ್ನಟ್ಟಿ ಬರದಿರು ಓ ಬದುಕೆ. ನಂಬುಗೆ ಎಂಬ ಈ ತಂಬಿಗೆ ಒಡೆದು ತಳಸೋರಿ ನಂಬಿಕೆಯನ್ನೇ ಕಳೆದುಕೊಂಡು ಎಂದು ಅದನ್ನು ಮರಳಿ ತುಂಬಿಕೊಳ್ಳಲು ಹುಡುಕಾಡುವ ತಡಕಾಡುವ ಭಿಕ್ಷುಕರಂತೆ ಕಾಣುತ್ತಿರುವುದು ನೋಡಿದರೆ ಪಾಪದ ಕೊಡ ತುಂಬಿ ಸೋರಿಬಿಟ್ಟಿತ ಎಂಬ ಸಣ್ಣ ಪ್ರಶ್ನೆ ಮನದಲ್ಲಿ ಸುಳಿಯದೆ ಇರದು. ಒಂದೊಂದು ಕ್ಷಣ ಕ್ಷಣವು ಸಮಯಕ್ಕೆ ತಕ್ಕಂತೆ ಭಾವನೆಗಳನ್ನು ಚಿತ್ರ ವಿಚಿತ್ರವಾಗಿ ಚಿತ್ರಿಸಿ ಬಣ್ಣ ಬಣ್ಣದ ಬದುಕಿನ ಮುಖವಾಡಗಳನ್ನು ಜೀವನದ ಸಂತೆಯಲ್ಲಿ ಬಿಕರಿ ಆಗುತ್ತಿವೆ ಎಂದ ಮೇಲೆ ಭಾವಕ್ಕೆ ಬೆಲೆಯಲ್ಲಿಯೇ. ನಮ್ಮ ಬೆಲೆಯನ್ನು ನಾವೇ ಕಟ್ಟಿಕೊಳ್ಳಬೇಕಾದ ಹಾಗೂ ಕೇಳಿಕೊಳ್ಳಬೇಕಾದ ಪರಿಸ್ಥಿತಿ ಈಗ ಎದುರಾಗಿ ಬಿಟ್ಟಿದೆ. ನಾವೆಲ್ಲ ಈ ಬದುಕೆಂಬ ಸಂತೆಯಲ್ಲಿ ಮಾರಾಟಕ್ಕೆ ಇದ್ದರೂ ಮಾರಾಟವಾಗದೆ ಹಾಗೆ ಉಳಿದ ಚಲಾವಣೆಯಾಗದ ಜೀವವಿಲ್ಲದ ಚಿತ್ರಗಳಾಗಿ ಬಿಟ್ಟೆವೋ. ನಮಗೆ ಹೇಳುವವರಿಲ್ಲ, ಕೇಳುವವರಿಲ್ಲ, ಕೊಂಡುಕೊಳ್ಳುವವರಂತೂ ಇಲ್ಲವೇ ಇಲ್ಲ. ಚಲಾವಣೆಯಾಗದ ನೋಟಿನಂತೆ ನಮ್ಮ ಬೆಲೆ ಈಗ ಬದುಕಿನ ಮುಂದೆ ನಡೆಯಲ್ಲ ಎಂಬುದು ಸ್ಪಷ್ಟ ಚಿತ್ರಣ ನಮಗೀಗ ಕೈಗೆ ಸಿಕ್ಕಿಬಿಟ್ಟಿದೆ. ಈ
ಕಾಳಸಂತೆಯಲ್ಲಿ ಏನೆಲ್ಲ ಖರೀದಿ ಮಾಡಿಬಿಡಬಹುದು ನೋವು ಭಯ ಸಂಕಟ ಸೋಲು ಚಿಂತೆ ಇವೆಲ್ಲವುಗಳನ್ನ ಸುಲಭವಾಗಿ ಕೊಂಡುಕೊಳ್ಳಬಹುದು ಆದರೆ ಇವೆಲ್ಲವನ್ನ ಮೀರಿ ಒಳ್ಳೆಯತನವನ್ನ ಗೆಲುವನ್ನ ಸಂತಸವನ್ನ ಸರಿಯಾದ ಸಂಬಂಧವನ್ನ ಸಂಪಾದಿಸುವುದು ಪಡೆದುಕೊಳ್ಳುವುದು ಅಷ್ಟು ಸುಲಭದ ಮಾತಲ್ಲ ಬದುಕು ಎಲ್ಲರಿಗೂ ಒಂದೊಂದು ರೀತಿಯಲ್ಲಿ ಪಾಠ ಕಲಿಸುತ್ತದೆ ಎಂದು ಕೇಳಿದ್ದುಂಟು ಆದರೆ ಒಟ್ಟೊಟ್ಟಿಗೆ ಈ ರೀತಿಯಾಗಿ ಸಾಮೂಹಿಕವಾಗಿ ಕಲಿಸಿ ತನ್ನ ಆಟ ಆಡುತ್ತದೆ ಎಂಬ ಸಣ್ಣ ಅರಿವು ಇಲ್ಲದಂತೆ ಅದ್ಯಾವ ಚಿಕ್ಕ ಸುಳಿವು ನೀಡದೆ ಒಮ್ಮೆಲೆ ಎರಗಿ ನುಂಗಿ ನೀರು ಕುಡಿದು ಬಿಡುತ್ತಿದೆ ಎಂಬುದು ನಮಗ್ಯಾರಿಗೂ ಅರಿವಿಗೆ ಬರಲೇ ಇಲ್ಲ ಎಂಬುದೇ ಸೋಜಿಗ ಎಂಥ ಜೀವನವಿದು ನೋಡಿ ಹುಟ್ಟು ಸಾವುಗಳೆಂಬ ಎರಡಕ್ಷರದ ಮಧ್ಯೆ ಏನೆಲ್ಲ ಆಟಗಳು ಹುಡುಗಾಟಗಳು ಅದೆಂಥ ವಿಕೃತವಾದ ಮನಸ್ಸುಗಳು ಎತ್ತ ಹೋದರತ್ತ ನೆಮ್ಮದಿ ಕಾಣದ ಜೀವಗಳು ಹುಟ್ಟುವಾಗ ಈ ಜಗತ್ತಿಗೆ ಅಳುತ್ತಾ ಬರುತ್ತೇವೆ ಹೋಗುವಾಗ ಜಗವನ್ನೇ ಅಳಸಿ ಹೋಗುತ್ತೇವೆ ಅವೆರಡರ ಮಧ್ಯೆ ಇದ್ದಾಗ ಅಳುವಿಗೆ ಲೆಕ್ಕವಿಲ್ಲ ಕಣ್ಣೀರ ಹನಿಗಳ ಸುರಿಸಿ ನಮ್ಮನ್ನೇ ನಾವು ಸಂತೈಸಿಕೊಳ್ಳುತ್ತಾ ಮನಮನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಸಾಗುತ್ತೇವೆ ಇದಕ್ಕೊಂದು ಅರ್ಥ ಬಾರದಷ್ಟು ಜೀವನಕ್ಕೆ ಭಾರವಾಗಿ ಬಿಟ್ಟೆವ ಈ ಮನುಷ್ಯ ಜೀವ ಜೀವನ ಎಂಬುದರ ಅರ್ಥವನ್ನೇ ಕಳೆದುಕೊಂಡು ಬಿಡುವಷ್ಟು ಈ ಭೂಮಿಗೆ ಭಾರವಾಗಿ ನಿಂತುಕೊಂಡೆವ ಇಲ್ಲ ನಮ್ಮ ಕರ್ಮಾನುಕರ್ಮದ ಫಲಗಳನ್ನು ಅನುಭವಕ್ಕೆ ಒರೆ ಹಚ್ಚಿ ಬಿಟ್ಟಿತ ಈ ಬದುಕು ಏನೆಂದುಕೊಳ್ಳಬೇಕು ಎಂಬುದೇ ತಿಳಿಯದೆ ಮನಸ್ಸು ಮೌನವಾಗಿ ಬಿಟ್ಟಿದೆ ಮರಳಿ ಬಾರದೂರಿಗೆ ನಿನ್ನ ಪಯಣ ಮರಳಿ ಬಾರದೂರಿಗೆ ನಿನ್ನ ಪಯಣ ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ನೋಡಲಾಗದ ಕಣ್ಣಿನಲ್ಲಿ ಕಾಣಲಾಗದ ಜಾಗದಲ್ಲಿ ಬಚ್ಚಿಟ್ಟು ಬಿಟ್ಟಿತಲ್ಲೋ ಕಂದ ವಿಧಿಯಲೋ ನಿನ್ನ ವಿಧಿಯಲೋ ನಿನ್ನ ಮರಳಿ ಬಾರದೂರಿಗೆ ನಿನ್ನ ಪಯಣ ಮರಳಿ ಬಾರದೂರಿಗೆ ನಿನ್ನ ಪಯಣ ಎಲ್ಲಿ ನೋಡಿದರಲ್ಲಿ ಸಾವು ನೋವು ಸಂಕಟಗಳ ಮೆರವಣಿಗೆ ಸಹಜ ನೈಸರ್ಗಿಕ ಸಾವು ಆಗಿದ್ದರೆ ಇಷ್ಟೆಲ್ಲ ಮನವು ಭಾರವಾಗುವ ಗೋಜಿಗೆ ಹೋಗುತ್ತಿರಲಿಲ್ಲವೇನೋ ಆದರೆ ಬರಬಾರದ ರೋಗ ರುಜಿನಗಳು ಬಂದು ಈಗ ತಾನೇ ಸುಖವಾಗಿ ನಗುತ್ತಿದ್ದ ವ್ಯಕ್ತಿ ಕಣ್ಮುಂದೆ ಇಲ್ಲದಂತಾಗಿ ಬಿಡುವ ಪರಿಸ್ಥಿತಿ ಅದೆಂಥ ಜೀವನ ನೋಡಿಯೇ ಹೆತ್ತವರನ್ನ ಕಣ್ಮುಂದೆ ಕಳೆದುಕೊಂಡರು ಒಂದೇ ಒಂದು ಕ್ಷಣ ಅಪ್ಪಿಕೊಂಡು ಮನಸ್ಸಿಗೆ ಸಮಾಧಾನ ಮಾಡಿಕೊಳ್ಳುವ ಹಾಗಿಲ್ಲ ಕಿರುಚಿ ಕಿರುಚಿ ಗಂಟಲು ಹರಿದು ಹೋಗುವಷ್ಟು ಚೀರಿದರೂ ಆ ಕೂಗಿನ ಅರ್ಥನಾದ ಆ ದೈವಕ್ಕೆ ಕೇಳಿಸುತ್ತಿಲ್ಲವಲ್ಲ ಎಂಬ ಕಳವಳ ಈಗ ಕಾಡತೊಡಗಿದೆ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿ ಸಲುಹಿ ಜೀವನವನ್ನೇ ಮಕ್ಕಳಿಗಾಗಿ ಮೀಸಲಿಟ್ಟ ಅವರ ಸುಂದರ ಬದುಕು ಹಸನಾಗಲಿ ಎಂದು ತಮ್ಮ ಜೀವವನ್ನ ತೆಯ್ದವರ ಮುಂದೆ ಮಕ್ಕಳು ಅನಾಥ ಶವವಾಗಿ ಮಲಗಿಕೊಂಡ ಆ ದೃಶ್ಯಗಳು ಮನಕಲಕಿ ಮನವೆಲ್ಲ ಪೂರ್ತಿ ಕಣ್ಣೀರ ಹನಿಯಲ್ಲಿ ತೊಯ್ದು ಹೋಗಿದೆ ಅವರೊಳಗಿನ ಸಂಕಟದ ಕೂಗು ಅಬ್ಬಬ್ಬ ನೋಡಿದವರ ಎದೆ ಜಲ್ಲೆನಿಸುವಷ್ಟು ಕ್ರೂರವಾಗಿದೆ ಎಂದರೆ ಈ ಬದುಕಿನ ಪಯಣ ಇಷ್ಟೇನ ಎಂಬ ಪ್ರಶ್ನೆ ಬದುಕಿದ್ದು ಸತ್ತವರಂತೆ ಇದ್ದವರಿಗೆ ನಮಗೆಲ್ಲ ಕಾಡಲು ಶುರು ಮಾಡುತ್ತಿದೆ ಇಡೀ ಮನುಷ್ಯ ಕುಲವೇ ತತ್ತರಿಸಿ ಹೋಗಿದೆ ಆದರೂ ಈ ಮನುಷ್ಯ ಎನಿಸಿಕೊಂಡ ಪ್ರಾಣಿ ಇದೆಯಲ್ಲ ಇದಕ್ಕೆ ಅದ್ಯಾರು ಬಂದು ಮಂಕು ಬೂದಿ ಎರಚಿದ್ದಾರೋ ಗೊತ್ತಿಲ್ಲ ಪಾಪ ಅದಕ್ಕೆ ಹೆಣಗಳ ರಾಶಿಯಲ್ಲಿ ನಿಂತುಕೊಂಡರೂ ಕೂಡ ಮತ್ತೆ ಮೋಹದ ಪಾಶವೆಂಬ ಬಂಧನ ಆತನನ್ನು ಬಿಡುತ್ತಿಲ್ಲವಲ್ಲ ಎಂಬುದೇ ಕಳವಳದ ಸಂಗತಿ
ಹುಟ್ಟಿನಿಂದ ಚಟ್ಟದವರೆಗೆ ನಮ್ಮನ್ನು ನಾವು ಎಚ್ಚರಿಸಿಕೊಳ್ಳುವಲ್ಲಿ ಇಷ್ಟು ಕೆಳಮಟ್ಟದ ಬೌದ್ಧಿಕತೆಯಲ್ಲಿ ವಿಫಲವಾಗಿ ಬಿಟ್ಟಿದ್ದೇವಾ ಎಂದರೆ ಮನುಷ್ಯರಾಗಿ ಹುಟ್ಟಲು ನಾವು ಯೋಗ್ಯರಾ ಎಂದು ನಮ್ಮನ್ನು ನಾವೇ ಪ್ರಶ್ನೆ ಮಾಡಿಕೊಳ್ಳಲಾಗದಷ್ಟು ಸಂಪೂರ್ಣ ಸೋತು ಹೋಗಿದ್ದೇವೆ ನಮ್ಮ ಜೀವನವನ್ನು ಅಷ್ಟು ಕೆಳಮಟ್ಟಕ್ಕೆ ಇಳಿಸಿಬಿಟ್ಟೆವಾ ಇಲ್ಲ ವಿನಾಶದ ಅಂಚಿಗೆ ದೈವವೇ ನಮಗೆಲ್ಲ ಮನೋವೈಕಲ್ಯವಾಗುವಂತೆ ಮಾಡಿಬಿಟ್ಟಿತ ಎಂಬ ಪ್ರಶ್ನೆ ಎಲ್ಲರನ್ನು ಈಗ ಕಾಡಲು ಶುರು ಮಾಡಿದೆ ಹೊರಗೆ ನಡೆದಾಡಿ ಹೆಜ್ಜೆ ಹಾಕಲು ಬಿಡುತ್ತಿಲ್ಲ ಕುಳಿತಲ್ಲಿ ಕೂರಲು ಆಗುತ್ತಿಲ್ಲ ನಿಂತಲ್ಲಿ ನಿಲ್ಲಲು ಸಮಾಧಾನವೇ ಸಿಗುತ್ತಿಲ್ಲ ನಿದ್ರೆಗೆ ಜಾರಿದರೆ ಎಲ್ಲಿ ಒಕ್ಕರಿಸಿ ಬಿಡುವೆ ಎಂಬ ಭಯದಿಂದ ನಿದ್ರಾಭಂಗವಾಗಿ ಮನವೆಲ್ಲ ಜೀವಂತ ಸಮಾಧಿಯಾಗಿ ಮೌನಕ್ಕೆ ಶರಣಾಗಿದೆ ಅದೇನೆಲ್ಲ ಹೇಳಿದರು ಬರೆದರು ಒಳಗಿರುವುದೆಲ್ಲವನ್ನ ಕಕ್ಕಿಬಿಟ್ಟರೂ ಕೂಡ ಅನೇಕ ಮಾತುಗಳೆಲ್ಲ ಕಟ್ಟ ಕಡೆಯದಾಗಿ ಈ ಜೀವನ ಹಾಗೆ ಸುಮ್ಮನೆ ಎನಿಸಿಬಿಡುತ್ತದೆ ನಮ್ಮ ಮುಂದೆ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆಯನ್ನು ಇಟ್ಟು ಈಗ ಉತ್ತರ ಕೇಳುತ್ತಿದೆ ಎಲ್ರಿಗೂ ಧನ್ಯವಾದ ನಾನು ನಿಮ್ಮ ಶ್ರೀಧರ್ ಹೂವಿನ ಬಟ್ಲಲ್ ಕಿತ್ತು ತಂದೆ ನಕ್ಷತ್ರನೆಲ್ಲ ಕಟ್ಟಿ ಮುಡಿಸೋ ಹೊತ್ತಿಗೆ ಬೆಳಕರ್ದೋಯ್ತಲ್ಲ ಎಲ್ಲ ಮಾಯ ಆಯ್ತಲ್ಲ ಹಣೆ ಮೇಲ್ ಬರ್ತಾವ್ ನಂತೆ ದೇವ್ರು ನೋಡ್ಕೊತೀನಿ ಕನ್ನಡಿ ಕೊಡ್ರು ಹಣೆ ಮೇಲ್ ಬರ್ತಾವ್ ನಂತೆ ದೇವ್ರು ನೋಡ್ಕೊತೀನಿ ಕನ್ನಡಿ ಕೊಡ್ರು ಕನ್ನಡಿ ಸಿಕ್ರು ಕನ್ನಡಿ ಸಿಕ್ರು ತಳ್ಕಂ ಬಳಕ ಓದೋನು ಯಾರೋ ದೇವ್ರು ತುಂಬಾ ಹುಷಾರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಬಾನಲ್ಲಿತ್ತು ಮುರಿದೋ ಚಂದ್ರ ಕೈಯಲ್ಲಿತ್ತು ಹರಿದೋ ದೊಟ್ಟಿ ಎರಡೂ ಕೂಡ್ಸಿ ಆಡೋ ಆಟಕ್ಕೆ ಯಾಕೋ ಬರ್ಲಿಲ್ಲ ಕನ್ನಡಿ ಕೊಡ್ರು ನಂತೆ ದೇವ್ರು ನೋಡ್ಕೊತೀನಿ ಕನ್ನಡಿ ಕೊಡ್ರು.